ಜಾಗ್ರಫಿ ಇಷ್ಟ ನಿನಗೆ, ಬರೀ ಅಟ್ಲಸ್ಸು ಗ್ಲೋಬ್ಗೆಲ್ಲ ಚೆನ್ನಾಗಿ ದೇಶ ಸುತ್ತು. ಸೊ ಬರ್ಡೇ ಗಿಫ್ಟ್ಸು ಅಥವಾ ವಾಟ್ ಎವರ್ ಗಿಫ್ಟ್ಸ್ ಅಂತಲ್ಲ ಅಂದಾಗ ಯಾವ್ದಾದ್ರು ದೇಶ ಟ್ರಾವೆಲ್ ಮಾಡಿದ್ಯಾ ಇಂಡಿಯಾ ಬಿಟ್ಟು? UK ಹೋಗಿದ್ದೀನಿ. ಅದೇ ಇಂಗ್ಲೆಂಡಲ್ಲಿ ಸ್ವಲ್ಪ ವರ್ಷ ಇದೆ ಅನ್ಸುತ್ತಲ್ಲ ನೀನು? ವರ್ಷ ಎಲ್ಲ ಇಲ್ಲ, 7 ದಿನ ಆಯ್ತು ಅಷ್ಟೇನಾ? ಅಂದರೆ ಅಪ್ಪ ಅಮ್ಮ UK ನಲ್ಲಿ ಏನಾದ್ರು ಕೆಲಸ ಮಾಡ್ತೀರಾ? ಇಂಗ್ಲೆಂಡಲ್ಲಿ ಇಲ್ಲ. ಇಲ್ಲ, ಮೆನ್ಸಾ ಲೈಕ್ ನಾ ಮೆನ್ಸಾಗೆ ಸೆಲೆಕ್ಟ್ ಆಗಿದ್ದೆ, ಮೆನ್ಸಾ ಕ್ಲಬ್ ಮೆಂಬರ್ ಅಂತ. ಸೊ ಅಲ್ಲಿಗೆ ಯಾವುದೋ ಮೀಟಿಂಗ್ಗೆ UK ಹೋಗಿದ್ದೆ. Correct. So now I think we should tell ನಮ್ಮ audience what is Mensa. Mensa is basically international high IQ society ಅಲ್ವಾ? ಅದು UKದು ಇದು. ಅದರಲ್ಲಿ ಯು ಆರ್ ದ ಫಸ್ಟ್ ಇಂಡಿಯನ್ ಯಂಗೆಸ್ಟ್. ಅಷ್ಟು ಯಂಗ್ ವಯಸ್ಸಲ್ಲಿ ನೀನು ಅದನ್ನ ಮೆಂಬರ್ ಅಂತ ಆಗೋದಕ್ಕೆ, ಕರೆಕ್ಟಾ? ಮತ್ತು ಇನ್ನೇನು 18 ಚಿಕ್ಕ ವಯಸ್ಸಿಂದ ಅಪ್ ಟು 80 ಇಯರ್ಸ್ವರೆಗೂ ಎಲ್ಲ ವಯಸ್ಸವರು IQ ಹೈ ಇರೋರಿಗೆ ಸಿಗೋವಂಥ ಮೆಂಬರ್ಶಿಪ್ ಅಲ್ವಾ ಅದು? ಸೊ ಅಲ್ಲಿ ನಿನ್ನ ಇಂಟ್ರಾಕ್ಷನ್ ಅಲ್ಲಿ ಹೋದಾಗ ಏನೇನು ಇರ್ತಿತ್ತು? ಏನು ಬ್ರೈನ್ ಗೇಮ್ಸಾ? ತುಂಬ ಬ್ರೈನ್ ಗೇಮ್ಸ್ ಇರ್ತಿತ್ತು. ಲೈಕ್ ನಾನು ಅಲ್ಲೂ ಒಂದು ಫ್ರೆಂಡ್ ಮಾಡ್ಕೊಂಡೆ, ಒಬ್ಬರು ಅಂಕಲ್ ಇದ್ದರು ಪೀಟರ್ ಅಂತ. ದಿನ ನನ್ನ ಜೊತೆ ಬೋರ್ಡ್ ಗೇಮ್ಸ್ ಆಡ್ತಿದ್ರು. ಏನು ಅಲ್ಲಿ ಬೋರ್ಡ್ ಗೇಮ್ಸು? ಲೈಕ್ ಚೆಸ್, ಆ ಥರ ಬೋರ್ಡ್ ಗೇಮ್ಸು. ಓಹೋ, ಸ್ಟ್ರಾಟಜಿ ಬೇಸ್. ಓಕೆ, ಚೆಸ್ಸು, ಆಮೇಲೆ ಇದು ಯಾವುದು ವೊಕ್ಯಾಬ್ಯುಲರಿ ಬಿಲ್ಡಿಂಗ್ ಗೇಮ್ಸ್, ಸ್ಕ್ರಾಬಲ್, ಆಮೇಲೆ ಒಂದಷ್ಟು ಲೈಕ್ ಮೈಂಡ್ ಪಝಲ್ಸ್, ಮಾಸ್ಟರ್ ಮೈಂಡ್ ಥರ. ಸೊ ನಿನಗೆ ಬ್ರೈನ್ ಗೇಮ್ಸ್ಗೆ ಯಾವುದಾದ್ರು ಆ್ಯಪ್ ಇಷ್ಟನಾ? ನನ್ನ ಹತ್ರ ಒಂದಿದೆ ಫೋನಲ್ಲಿ, ಎಲಿವೇಟ್ ಅಂತ ಯಾವುದೋ ಒಂದು. ಅದರಲ್ಲಿ ಇಟ್ ಬೇಸಿಕ್ಲಿ ಮೇಕ್ಸ್ ಯು ಪ್ಲೇ ಸರ್ಟನ್ ಗೇಮ್ಸ್. ಎಲ್ಲದಕ್ಕೂ ನೀನು ಸ್ಟ್ರಾಟಜಿ, ಥಿಂಕಿಂಗು, ಕ್ಯಾಬ್ ಈ ಥರ ಎಲ್ಲದರಲ್ಲೂ ಇಟ್ ಮೇಕ್ಸ್ ಯು ಪ್ಲೇ ಫ್ಯೂ ಗೇಮ್ಸ್. ನಾನು ವೆಬ್ಸೈಟ್ ಯೂಸ್ ಮಾಡ್ತೀನಿ, ಸ್ಪೋರ್ಕಲ್ ಅಂತ. ಸ್ಪೋರ್ಕಲ್ ಏನಾಗುತ್ತೆ ಲೈಕ್ ಹೆಂಗೆ ಅಂದರೆ ಇಟ್ ಗಿವ್ಸ್ ಯು ಕ್ವಿಸ್ ಅಬೌಟ್ ಎವ್ರಿ ಟಾಪಿಕ್, ಯಾವ ಥರ ಇರ್ಬೋದು. ಆಮೇಲೆ ಬೇರೆ ಬೇರೆ ಫಾರ್ಮ್ಯಾಟ್ಸ್, ಒಂದೊಂದು ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ ಇರುತ್ತೆ, ಒಂದು ಮೈಂಡ್ ಫೀಲ್ಡ್ ಇರುತ್ತೆ, ಲಾಜಿಕ್ ಪಝಲ್ಸ್ ಇರುತ್ತೆ. ಸೊ ಅದು ಹೆಂಗಿರುತ್ತೆ ಅಂದರೆ ಲೈಕ್ ಫಿಕ್ಷನಲ್ಲಿ ಕ್ವಿಝಸ್ಸು ಇರ್ಬೋದು, ಲೈಕ್ ಹ್ಯಾರಿ ಪಾಟರ್ ಫಸ್ಟ್ ಬುಕ್ ಹೆಸರು ಯಾವುದು, ಆ ಥರನೂ ಇರ್ಬೋದು. ಅದು ನಾನ್ ಫಿಕ್ಷನು, ಪಿರಿಯಾಡಿಕ್ ಟೇಬಲ್ದು ಎಲಿಮೆಂಟ್ಸ್ ಯಾವುದು. ಸೊ ಯು ಓನ್ಲಿ ಪಿಕ್ ದೋಸ್ ವೈಟ್ ಕ್ಯಾಟಗರೀಸಾ? ನಿನ್ನ ಕೇಳತ್ತಾ ಸ್ಟಾರ್ಟಿಂಗಲ್ಲೇ ವಿಚ್ ಆಲ್ ಕ್ಯಾಟಗರೀಸ್ ಡು ಯು ಲೈಕ್ ಅಂತ ಟು ಪ್ಲೇ? ಇಲ್ಲ, ಹಂಗೆ ಒಂಥರ ಲೈಕ್ ಗೂಗಲ್ ಥರ ಸರ್ಚ್ ಮಾಡಿಬಿಟ್ಟು. ಸೊ ಸ್ಪಾರ್ಕಲ್ ಅಂತ ಅದರಲ್ಲೇ ರ್ಯಾಂಡಮ್ ಆಗಿ ಎಲ್ಲ ಕ್ಯಾಟಗರೀಸ್ ಇನ್ಬಿಲ್ಟ್ ಇದೆ, ಯು ಜಸ್ಟ್ ಹ್ಯಾವ್ ಟು ಪ್ಲೇ. ಸೊ ದೀಸ್ ಆರ್ ದ ಥಿಂಗ್ಸ್ ದಟ್ ಯು ಡೂ ಫಾರ್ ಯುವರ್ ಬ್ರೈನ್ ಗೇಮ್ಸ್. ಇದು ಯು ಲೈಕ್ ಟು ಯು ಬಿಲೀವ್ ಇನ್ ಫೀಡಿಂಗ್ ಯುವರ್ ಬ್ರೈನ್. ಎಲ್ಲ ಗೇಮ್ಸ್ಗಳ ಮೂಲಕ ಆಡಿದಷ್ಟು ಇನ್ನೂ ಚುರುಕಾಗತ್ತೆ ಅಂತ ನಿಂಗೆ ಅನ್ಸತ್ತಾ? ಪ್ರಾಕ್ಟೀಸ್ ಕೊಡುತ್ತೆ. ಪ್ರಾಕ್ಟೀಸ್ ಆಗ್ತಾ ಫೆಮಿಲಿಯಾರಿಟಿ ಬೆಳೆಯುತ್ತೆ. ಅಕಾರ್ಡಿಂಗ್ಲಿ ಫೆಮಿಲಿಯಾರಿಟಿ ಬಂದಾಗ ಈಸಿ ಅನ್ಸುತ್ತೆ. ನೈಸ್.